ದಿಶಾ, ಈ ಪಾರ್ಟಿ ಕಾಫಿಯಿಂದ ಶುರುವಾಗಿ ಕಾಫಿಯಲ್ಲೇ ಮುಗಿಯುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಪ್ರೀತು, ಪಾರ್ಟಿ ರಂಗೇರಬೇಕು ಅಂದರೆ ಮನಸ್ಸು ತಿಳಿಯಾಗಿರಬೇಕು. ಮನಸ್ಸು ತಿಳಿಯಾಗಿರಬೇಕು ಅಂತಂದರೆ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೋಬೇಕು. ಅದಕ್ಕೆ ನಾನಿನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಅದು ಸರಿ, ಪಾರ್ಟಿ ಮಜವಾಗಿರ್ಬೇಕು ಅಂದರೆ ಮನಸ್ಸು ತಿಳಿಯಾಗಿರಬೇಕು. ಅದೇನು ಹೇಳು. ಪ್ರೀತು, ಮುಂದೆ ನಾವಿಬ್ಬರು ಲೈಫ್ ಪಾರ್ಟ್ನರ್ಸ್ ಆಗೋರು. ನಮ್ಮ ಮಧ್ಯೆ ಎಲ್ಲ ವಿಷಯದ ಬಗ್ಗೆನೂ ಒಂದು ಕ್ಲಾರಿಟಿ ಇರಬೇಕು. ಸೊ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇಂಪಾರ್ಟೆಂಟ್ ಮ್ಯಾಟ್ರಾ? ಅದೇನು? ಪ್ರೀತು, ಇಟ್ಸ್ ಅ ಸಿಂಪಲ್ ಥಿಂಗ್. ನನಗೆ ನಿನಗೋಸ್ಕರ ಹೆಸರು ಚೇಂಜ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಏಯ್, ಇದನ್ನ ನನಗೆ ಯಾಕೆ ಹೇಳ್ತಾ ಇದೀಯಾ? ನಮ್ಮ ಗುರುಗಳಿಗೆ ಹೇಳ್ಬೇಕು ತಾನೆ. ಅಷ್ಟಕ್ಕೂ ನಿನ್ನ ಒಪಿನಿಯನ್ ಏನಂತ ಎಲ್ಲರ ಮುಂದೆ ಹೇಳ್ಬೋದಿತ್ತು ತಾನೆ. ಈ ಮ್ಯಾಟ್ರಿಗೆ ನನ್ನನ್ನು ಸೆಂಟ್ರಿಗೆ ತರ್ತಾ ಇದೆಯಾ? ಯಾಕಂದರೆ ಇಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗೋದಕ್ಕೆ ಕಾರಣ ನೀನು. ನಿನ್ನ ಮದುವೆ ಆಗೋದಕ್ಕೆ ನಾನು ಎಸೆದಕ್ಕೆ ತಾನೆ ಈ ಸೀನ್ ಕ್ರಿಯೇಟ್ ಆಗಿದ್ದು. ನಿಮ್ಮ ಫ್ಯಾಮ್ಲಿಗೆ ನಿಮ್ಮ ಕುಟುಂಬದ ಹೆಸರು ಹೇಗೆ ಮುಖ್ಯನೋ ಹಾಗೇನೆ ನನಗೂ ನನ್ನ ಹೆಸರು, ನನ್ನ ಕುಟುಂಬ ತುಂಬಾ ಮುಖ್ಯ. ಐ ಲವ್ ಮೈ ನೇಮ್. ನಾನು ಈ ಹೆಸರಲ್ಲಿ ನನ್ನದೇ ಆದಂಥ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಟಾಪ್ 10 ಯಂಗ್ ವುಮೆನ್ ಆಂಟ್ರಪ್ರಿನರ್ ಲಿಸ್ಟಲ್ಲಿ ನನ್ನ ಹೆಸರು ಕೂಡ ಗುರುತಿಸ್ಕೊಂಡಿದ್ದೀನಿ. ಅಂಥದ್ರಲ್ಲಿ ಅದ್ಯಾರೋ ಗುರುಜಿ ಹೇಳಿದ್ರು ಅಂತ ನನ್ನ ಹೆಸರನ್ನು ನಾನು ಬದಲಾಯಿಸ್ಕೊಳ್ಳೋದಾ? ಇಂಪಾಸಿಬಲ್ ಪ್ರೀತು. ಹಲೋ, ಹೋಲ್ಡ್ ಆನ್ ಮಿಸ್ ದಿಶಾ. ಅವ್ರೇನು ಕಾಂಜಿ ಪಿಂಜಿ ಗುರುಗಳಲ್ಲ. ಅವ್ರ ಬಗ್ಗೆ ನನಗೆ, ನನ್ನ ಫ್ಯಾಮಿಲಿಗೆ ತುಂಬಾ ರೆಸ್ಪೆಕ್ಟ್ ಇದೆ. ಬಾಯಿಗೆ ಬಂದಾಗೆಲ್ಲ ಮಾತಾಡೋಕ್ಕೆ ಹೋಗ್ಬೇಡ. ಆಮೇಲೆ ಅವ್ರ ಹೆಸರು ಚೇಂಜ್ ಮಾಡ್ಕೊತಿದ್ದು ನಮ್ಮ ಒಳ್ಳೇದಕ್ಕೆ ತಾನೆ. ಹೆಸರು ಚೇಂಜ್ ಮಾಡ್ಕೊಳ್ಳೋದು ತುಂಬ ಕಾಮನ್ ಈಗ. ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ತಮ್ಮ ಲಕ್ ಚೇಂಜ್ ಆಗಲಿ ಅಂತ ಹೆಸರು ಚೇಂಜ್ ಮಾಡ್ಕೊಳ್ತಾರೆ. ನಿನಗೇನು ಕಷ್ಟ? ಫಾರ್ ಯುವರ್ ಕೈಂಡ್ ಇನ್ಫಾರ್ಮೇಷನ್, ಬಿಸ್ನೆಸ್ ಫೀಲ್ಡಲ್ಲಿ ನಾನು ಸೆಲೆಬ್ರಿಟಿನೇ. ಇಷ್ಟಕ್ಕೂ ನಾವು ಹೆಸರು ಬದಲಾಯಿಸ್ಕೊಂಡ್ರೆ ಇಬ್ಬರು ಚೆನ್ನಾಗಿದ್ದೇ ಇರ್ತೀವಿ ಅನ್ನೋದು ಎಂಥ ಲಾಜಿಕ್ಕು? ಐ ಡೋಂಟ್ ಬಿಲೀವ್ ಇನ್ ಸಚ್ ನಾನ್ ಸೆನ್ಸ್. ನಿನಗೋಸ್ಕರ ನಾನು ನನ್ನ ಹೆಸರು ಬದಲಾಯಿಸ್ಕೊಳ್ಳೋದಾ? ನೋ ವೇಸ್. ಆ್ಯಕ್ಚುಲಿ ನಿನ್ನ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು? ನಿನಗೆ ನನ್ನ ಥರ ಮಿನಿಮಮ್ ಕ್ವಾಲಿಟಿ ಇಂಗ್ಲೀಷ್ ಆದರೂ ಮಾತಾಡೋಕ್ಕೆ ಬರುತ್ತಾ? ಇಲ್ಲ. ನನ್ನ ಥರ ಟ್ಯಾಲೆಂಟೆಡಾ ನೀನು? ಇಲ್ಲ. ಹುಡುಗಿರ್ನ ಪಟಾಯಿಸೋದೊಂದೇ ನಿನಗೆ ಗೊತ್ತು. ಅದನ್ನೇ ಟ್ಯಾಲೆಂಟ್ ಅಂದ್ಕೊಂಡಿರೋ ನೀನು. ಲುಕ್, ನಾನು ಒಂದು ಕಂಪ್ನಿ CEO. ಮಂತ್ಲಿ ಮಿನಿಮಮ್ 15 crores ಟರ್ನ್ ಓವರ್ ಮಾಡ್ತೀನಿ. ಅಂಥ ನಾನು ನಿನ್ನಂಥ ಸಿಲ್ಲಿ ಫೆಲೋಗೋಸ್ಕರ ಇಷ್ಟು ದೊಡ್ಡ ರಿಸ್ಕ್ ತೊಗೊಳಕ್ಕಾಗಲ್ಲ. ಹಾಗೆ ನೋಡಿದ್ರೆ ನಾನು ನಿನ್ನ ಒಪ್ಕೊಂಡದ್ದೇ ದೊಡ್ಡ ವಿಷಯ. ಅಯ್ಯಯ್ಯೋ, ಯಾಕೆ ಬಿದ್ದೋದ್ರಿ? ಪಾರ್ವತಿ, ನನ್ನ ಲೈಫಲ್ಲಿ ನನ್ನ ಎಂಗೇಜ್ಮೆಂಟ್ನ ಯಾವತ್ತೋ ಡುಬಾಕ್ರಾಡಿ ದಿಶಾ ಜೊತೆ ಫಿಕ್ಸ್ ಮಾಡಿದ್ರು. ಅವತ್ತೇ ನನ್ನ ಲೈಫ್ ಗುಂಡಿಗೆ ಬಿದ್ದಾಯಿತು ಗೊತ್ತಾ ಪಾರ್ವತಿ. ಏನು ಗೊತ್ತಾ, ದಿಶಾ ಇದ್ದಲ್ಲ, ಅವಳು ಡೆವಿಲ್. ಶೀ ಈಸ್ ಅ ಡೆವಿಲ್. ಅವಳ ನಂಬರ್ ನನ್ನ ಫೋನಲ್ಲಿ ಡೆವಿಲ್ ಅಂತ ಸೇವ್ ಮಾಡಿದ್ದೀನಿ. ಅವಳು ಪಕ್ಕಾ ಡೆವಿಲ್. ಶೀ ಈಸ್ ಅ ಡೆವಿಲ್. ದೊಡ್ಡ ಯಜಮಾನ್ರೆ, ಬ್ರೋ, ಅದು ಆ್ಯಕ್ಚುಲಿ ನಾನು ಫ್ರೆಂಡ್ ಪಾರ್ಟಿಗೆ ಹೋಗಿದ್ದೆ. ನಾನು ಕುಡಿಲಿಲ್ಲ, ಅವ್ರ ಫೋರ್ಸ್. ಇವನನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ನನಗೆ ಗೊತ್ತು. ನೀನು ಹೊರಡು. ಈ ವಿಷಯ ನಮ್ಮಲ್ಲೇ ಇರಲಿ. ಅಮ್ಮಂಗಾಗಲಿ ಮನೆಯವ್ರಿಗಾಗಲಿ ಗೊತ್ತಾಗಬಾರ್ದು. ಸರಿ ಯಜಮಾನ್ರೆ. ಬ್ರೋ, ಅದು ಆ್ಯಕ್ಚುಲಿ ಏಯ್ ಪ್ರೀತು,
ಎಷ್ಟೋ ಧೈರ್ಯ ನಿನಗೆ, ಎಷ್ಟೋ ಧೈರ್ಯ ನಿನಗೆ. ಮನೆಗೆ ಕುಡ್ಕೊಂಬರ್ತೀಯ. ನೀನು ಯಾರ ಮನೆ ಮಗ, ಈ ಮನೆತನ ಎಂಥದ್ದು, ಈ ಮನೆತನದ ಗೌರವ ಎಂಥದ್ದು ಅನ್ನೋದಾದ್ರೂ ಗೊತ್ತಲ್ಲ ನಿನಗೆ? ಹೌದು ಬ್ರೋ, ನಾನು ಕುಡ್ಕೊಂಬಂದಿದ್ದೀನಿ. ನಾನು ಕುಡಿಯೋದಕ್ಕೊಂದು ರೀಸನ್ ಇದೆ. ಏನು ಗೊತ್ತಾ? ನಂಗೆ ತುಂಬ ನೋವಾಗಿದೆ, ತುಂಬಾ ನೋವಾಗಿದೆ. ಅಪ್ಪ ಏನು ಮರೆಯೋದಕ್ಕೋಸ್ಕರ ಕುಡಿತೀನಿ, ಅದು ದಿಶಾನ ಮರೆಯೋದಕ್ಕೋಸ್ಕರ ಕುಡಿತೀನಿ. ಅದು ಕುಡಿತಾನೆ ಇರ್ತೀನಿ. ಯು ಇಡಿಯಟ್. ಅಮ್ಮಂಗೆ ಗೊತ್ತಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ ಮಗ ಹೀಗಾದ್ನಲ್ಲ ಅಂತ ನೊಂದ್ಕೋತಾರೋ? ಏಯ್, ನೀನು ಮಾಡಿರೋ ಕೆಲಸದಿಂದ ಅಮ್ಮಂಗೆ ಎಷ್ಟು ಹರ್ಟ್ ಆಗುತ್ತೆ ಅನ್ನೋ ಅಂದಾಜಾದ್ರೂ ಇದೆಯಾ ನಿನಗೆ? ಗೊತ್ತು ಬ್ರೋ, ನಾನು ಕುಡ್ಕೊಂಡ್ರೆ ಅಮ್ಮಂಗೆ ಬೇಜಾರಾಗುತ್ತೆ ಗೊತ್ತು. ಅವ್ರು ತುಂಬ ನೊಂದ್ಕೊಳ್ತಾರೆ ಅಂತ ಗೊತ್ತು. ನನಗೂ ದಿಶಾ ಇಷ್ಟ ಅಲ್ಲ ಅಂತ ನಿಂಗೆ ಗೊತ್ತು ತಾನೇ. ಮತ್ತೆ ಯಾಕೆ ಬ್ರೋ ಅವಳ ಜೊತೆ ಮದುವೆ ಮಾಡಿಸ್ತಿದ್ದೀರಾ? ನಾನು ಚೆನ್ನಾಗಿರೋದು ಇಷ್ಟ ಅಲ್ಲ ನಿಮಗೆ? ನನಗೊಂದು ಮನಸ್ಸಿದೆ, ಅದರಲ್ಲಿ ಎಷ್ಟೋ ಕನಸಿದೆ. ಲೈಫಲ್ಲಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೆಂಗಿರೋ ಆಸೆಗಳು ಕಟ್ಕೊಂಡಿದ್ದೀನಿ. ಅದು ಯಾರಿಗೂ ನಿಮ್ಗೆ ಅರ್ಥನೇ ಆಗ್ತಿಲ್ಲ. ಕಾಲೇಜಲ್ಲಿ ಅದು ಏನೇ ಆಗಲಿ, ಅದು ಯಾರೇ ಬರಲಿ, ನೀನು ತಾನೇ ಬಂದು ನನಗೆ ಹೆಲ್ಪ್ ಮಾಡ್ತಿದ್ದಿದ್ದು. ಮೊನ್ನೆ ರೋಡಿಗಳು ತಗೊಂಡು ಹೋದಾಗ ನೀನು ತಾನೇ ಬಂದು ನನ್ನ ಸೇಫ್ ಗಾರ್ಡ್ ಮಾಡಿದ್ದು, ನೀನು ತಾನೇ ಬಂದು ನಿಂತ್ಕೊಂಡಿದ್ದು, ಯಾವಾಗಲೂ ನೀನು ತಾನೇ ಇರ್ತಿದ್ದಿದ್ದು. ಇಷ್ಟು ಪ್ರೀತಿ ಮಾಡ್ತಿದ್ದು ನೀನು, ಇಷ್ಟು ಪ್ರೀತಿ ತೋರಿಸಿದ ನೀನು, ದಿಶಾ ಮ್ಯಾಟ್ರಲ್ಲಿ ಹಿಂಗ್ಯಾಕೆ ಮಾಡಿದೆ ಬ್ರೋ? I hate you bro, I hate you for this. Please help me bro, please help me, please. ಬ್ರೋ, ಅಮ್ಮಂಗೆ ಹೇಳಿ ಮದುವೆ ಬೇಡ ಅಂತ ಬ್ರೋ, ಪ್ಲೀಸ್. ಹೆಂಗಾದ್ರು ಮಾಡಿ ಮದುವೆ ನಿಲ್ಲಿಸು ಬ್ರೋ.